ಗೆಳೆಯರೇ ನಮಸ್ಕಾರ, ಈ ವಿಡಿಯೋಗೆ ಸ್ವಾಗತ. ಅದಕ್ಕಿಂತ ಮೊದಲನೇದಾಗಿ ನಮ್ಮ MJH ವಾಯ್ಸ್ ಕನ್ನಡ ಯೂಟ್ಯೂಬ್ ಚಾನಲಿನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಟಿಫಿಕೇಷನ್ನಾಗಿ ಪಡೆಯಿರಿ. ದೇವರು ಯಾರನ್ನು ಸುಮ್ಮನೆ ಪರಿಚಯ ಮಾಡಿಸುವುದಿಲ್ಲ, ಅದರ ಹಿಂದೆ ಒಂದು ಉನ್ನತವಾದ ಕಾರಣ ಇಟ್ಟಿರುತ್ತಾನೆ. ಸುಖದಲ್ಲಿರುವಾಗ ನಮಗೆ ದೇವರು ನೆನಪಿದ್ದರೆ, ಕಷ್ಟ ಬಂದಾಗ ಆ ದೇವರು ನಮ್ಮ ಕೈ ಬಿಡುವುದಿಲ್ಲ. ಎಲ್ಲರೂ ನಮ್ಮವರು ಎಂದುಕೊಳ್ಳುವುದು ಭ್ರಮೆ, ನಾನು ನನ್ನದು ಎಂಬುವುದು ಸ್ವಾರ್ಥ, ನಿನಗೆ ನಾನಿದ್ದೇನೆ ಎಂಬುವುದು ಶುದ್ಧ ಸುಳ್ಳು. ಸತ್ಯ ಎಂದರೆ ನಿನಗೆ ನೀನೇ ಹೊರತು ಮತ್ಯಾರೂ ಇಲ್ಲ. ಜೀವನ ಅನ್ನೋದೇ ಒಂದು ತರಗತಿಯ ಕೊಠಡಿ ಇದ್ದಂತೆ. ಗಂಟೆಗೊಂದು ಹೊಸ ಪಾಠ, ದಿನಕ್ಕೊಂದು ಹೊಸ ಅನುಭವ. ಬದುಕು ಎಷ್ಟು ಶ್ರೀಮಂತವಾಗಿದೆ ಅನ್ನೋದಕ್ಕಿಂತ ಎಷ್ಟು ನೆಮ್ಮದಿಯಿಂದ ಇದ್ದೇವೆ ಎಂಬುದು ಮುಖ್ಯ. ಮೋಸ ಮಾಡುವವರಿಗೆ ಆ ದೇವರು ಹಣ, ಅಂತಸ್ಸು, ಐಶ್ವರ್ಯ, ಜನರ ಸಪೋರ್ಟು ಎಲ್ಲ ಕೊಡ್ತಾನೆ. ನಮ್ಮ ಥರ ನಿಯತ್ತಾಗಿ ಇರೋವರಿಗೆ ಇದ್ಯಾವುದೂ ಕೊಡೋದಿಲ್ಲ. ಬದಲಾಗಿ ಅವರ ಪಕ್ಕದಲ್ಲೇ ನಿಂತು ಆಶೀರ್ವಾದನೂ ಮಾಡ್ತಾನೆ, ಸಪೋರ್ಟು ಮಾಡ್ತಾನೆ. ಶುದ್ಧ ಹಾಲಿನಲ್ಲಿ ನೊರೆ ಜಾಸ್ತಿ, ಶುದ್ಧ ಹೃದಯದಲ್ಲಿ ಪ್ರೀತಿ ಜಾಸ್ತಿ, ಶುದ್ಧ ಸ್ನೇಹದಲ್ಲಿ ಜಗಳಗಳು ಜಾಸ್ತಿ. ಇದನ್ನು ಅರಿತರೆ ಬಾಲಿನಲ್ಲಿ ಸವಿ ಜಾಸ್ತಿ. ಸಾಮಾನ್ಯವಾಗಿ ತೊಂದರೆಗಳಿಗೆ ಎರಡು ಕಾರಣ: ಒಂದು, ಕೆಟ್ಟವರ ಮೇಲೆ ನಂಬಿಕೆಯನ್ನು ಇಡುವುದು; ಇನ್ನೊಂದು, ಒಳ್ಳೆಯವರ ಮೇಲೆ ಸಂದೇಹ ಪಡುವುದು. ಕೋಪದ ಮಾತಿನ ಹಿಂದೆ ಕಾಳಜಿ ಇರುತ್ತದೆ, ಬಣ್ಣದ ಮಾತುಗಳ ಹಿಂದೆ ಸ್ವಾರ್ಥವಿರುತ್ತದೆ. ತಲೆ ತಗ್ಗಿಸುವ ಪ್ರತಿಯೊಬ್ಬ ತಗ್ಗಿದಾಗಲ್ಲ, ತಗ್ಗಿದ ಪ್ರತಿಯೊಬ್ಬ ಕೈಲಾದವನೂ ಅಲ್ಲ. ಕೆಲವರು ಪರಿಸ್ಥಿತಿಗಳಿಗೆ ತಗ್ಗುತ್ತಾರೆ, ಕೆಲವರು ಬಂದು ಪ್ರೀತಿಗೆ ತಗ್ಗುತ್ತಾರೆ. ತಗ್ಗಿದ್ದಾರೆ ಅಂತ ಕಮ್ಮಿಯಾಗಿ ನೋಡಬೇಡ, ಪರಿಸ್ಥಿತಿಗಳು ಹೆಂಗೆ ಬೇಕಾದರೂ ಆಗ್ಬೋದು. ನಮಗಿರುವ ನೋವುಗಳನ್ನು ಮರೆತು ಬಿಡು. ಆ ನೋವನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಜನರ ಹತ್ತಿರ ನಮಗೆ ನೋವಿಲ್ಲ ಎಂಬುವ ತರನೇ ಬದುಕಬೇಕು. ಪ್ರತಿ ನೋವು